ಒಪ್ಪಿ ಸರು, ಇದು ನಾನು ಚಿಕ್ಕ ವಯಸ್ಸಾಗಿದ್ದಾಗ ನನ್ನ ಸ್ಕೂಲಲ್ಲಿ ಇದ್ದಾಗ ಎ ಎನ್ ಚಿತ್ರ ರಿಲೀಸ್ ಆಗುತ್ತೆ, ಅದಕ್ಕೆ ಬ್ಯಾಕ್ ಡ್ರಾಪ್ ಬಂದುಬಿಟ್ಟು ಒಪ್ಪಿ ಸರ್ರು ಆವತ್ತಿನ ದಿನ ಹೀರೋ ಆಗಿ ಎಸ್ಟಾಬ್ಲಿಷ್ ಆಗ್ತಿದ್ರು. ಆ್ಯಂಡ್ ಇಟ್ ವಾಸ್ ಉಪ್ಪಿ ಸರ್ಸ್ ಫಸ್ಟ್ ಫಿಲ್ಮ್ ಆ್ಯಸ್ ಅ ಹೀರೋ. ಅವ್ರು ಬಂದು ನಮ್ಮ ವೇಲು ಅಂಕಲ್ಗೆ ಫ್ರೆಂಡು, ಬಂದು ವೇಲು ಅಂಕಲ್ ಮೀಟ್ ಮಾಡ್ತಾರೆ, ಮತ್ತು ನಮ್ಮ ತಂದೆನ ಮೀಟ್ ಮಾಡ್ತಾರೆ. ವೇಲು ಅಂಕಲ್ ಕೇಳ್ತಾರೆ ಈ ಥರ ಈ ಹಾಡು ಎ ಸಾಂಗ್ಸು ಬಿಡುಗಡೆ ಮಾಡಬೇಕು ಸರ್ ಅಂತ. ಅವ್ರು ಕೇಳ್ತಾರೆ, ಕೇಳ್ಬಿಟ್ಟು ನಮ್ಮ ಸಂಸ್ಥೆಯಿಂದ ತುಂಬ ಒಳ್ಳೆಯ ಒಂದು ರೆಸ್ಪಾನ್ಸ್ ಕೊಡ್ತೀವಿ. ಆವಾಗ ಉಪ್ಪಿ ಸರ್ ಮತ್ತು ಗುರುಕಿರಣ್ ಸರ್ ತುಂಬ ಶಾಕ್ ಆಗ್ತಾರೆ, ಯಾಕಂದರೆ ಫಸ್ಟ್ ಟೈಮ್ ಆ ಸಾಂಗ್ ಕೇಳಿ ಚೆನ್ನಾಗಿದೆ ಅಂತ ಹೇಳಿದ್ದೆ ನಾವೇ. ಚೆನ್ನಾಗಿಲ್ಲ ಚೆನ್ನಾಗಿದೆ ಅಂತ ಮಾತ್ರ ಅಲ್ಲ, ಇದೊಂದು ದೊಡ್ಡ ಮಟ್ಟಕ್ಕೆ ಹಿಟ್ಟಾಗತ್ತೆ ಸರ್ ಅಂತ ಹೇಳಿದ್ದು ನಾವೇ. ಸೊ ಅದು ಅವ್ರಿಗೆ ಸ್ವಲ್ಪ ಅನ್ಬಿಲೀವೇಬಲ್ ಆಗೋಯಿತು. ಇದೇನಲ್ಲ ಈ ಥರ ಹೇಳ್ತಿದ್ದಾರೆ, ಸುಮ್ಮನೆ ಹೇಳ್ತಿದ್ದಾರಾ, ನಿಜವಾಗ್ಲೂ ಹೇಳ್ತಿದ್ದಾರಾ ಅನ್ನೋದೊಂದು ಇದಿತ್ತು. ಬಟ್ ಡೆಫಿನೆಟ್ಟಾಗಿ ಇದು ಒಂದು ಒಳ್ಳೆ ಸಕ್ಸಸ್ ಆಗುತ್ತೆ ಅಂತ ಮಾತ್ರ ನಮಗೆ ಗೊತ್ತಿತ್ತು. ಆ ಹಾಡು ಕೇಳಿದ ತಕ್ಷಣ ಗೊತ್ತಾಗಿತ್ತು ನಮ್ಮ ತಂಡಕ್ಕೆ ಎಲ್ಲ. ಆ್ಯಂಡ್ ಅವರಲ್ಲಿ ಶಾಕ್ ಆದರು, ಪ್ಲಸ್ ಅವ್ರು ಏನಕ್ಕೆ ಸರ್ಪ್ರೈಸ್ ಆದರು ಅಂದರೆ ಪ್ರತಿಯೊಂದು ಆಡಿಯೋ ಕಂಪ್ನಿನೂ ಅದನ್ನು ಚೆನ್ನಾಗಿಲ್ಲ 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 ಅಂತ ಹೇಳ್ಕೊಂಬಂದಿತ್ತು. ನಮ್ಮ ಸಂಸ್ಥೆ ಲಾಸ್ಟ್ ಸಂಸ್ಥೆ, ಪಾಪ ಉಪ್ಪಿ ಸರ್ ಬಂದಿದ್ದು ಲಾಸ್ಟ್ ಸಂಸ್ಥೆ. ಆ್ಯಂಡ್ ಒನ್ಸ್ ವಿ ಗೇವ್ ಹಿಮ್ ದಟ್ ಕಾನ್ಫಿಡೆನ್ಸ್ ಹಿ ವಾಸ್ ಬ್ಲೋನ್ ಔಟ್. ಆ್ಯಂಡ್ ನಾವು ಹೇಳ್ದಂಗೆ ಆಯಿತು. ಇತಿಹಾಸ ತೆಗೆದು ನೋಡಿದ್ರೆ ಆ ವರ್ಷದ ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ಹಿಟ್ ಮ್ಯೂಸಿಕಲಿ ಆಗಲಿ ಕಲೆಕ್ಷನ್ ವೈಸ್ ಆಗಲಿ, ಇಟ್ ಈಸ್ ಪ್ರೂವನ್ ದಟ್ ಎ ವಾಸ್ ಅ ಮೈಲ್ಗಲ್ಲು ಆವತ್ತಿನ ದಿನಕ್ಕೆ. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.